ಹಾಯ್ ಸೂಪರ್ ಮಾಮ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಇವತ್ತು ನಾನು ಹಾಲಿನ ಕೆನೆಯಿಂದ ಬೆಣ್ಣೆಯನ್ನು ಹೇಗೆ ತೆಗಿಬೇಕು ಮತ್ತು ಬೆಣ್ಣೆಯನ್ನು ತುಪ್ಪವಾಗಿ ಹೇಗೆ ಕಾಯಿಸೋದು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ರಿ, ಸ್ಟಾರ್ಟ್ ಮಾಡೋಣವಾ. ನಾನು ಒಂದು ಬಕೆಟಲ್ಲಿ ಎಲ್ಲ ಹಾಲಿನ ಕೆನೆಯನ್ನು ಹಾಕಿ ಅರ್ಧದಷ್ಟು ನೀರನ್ನು ಹಾಕಿದ್ದೀನಿ. ನೀವು ಮಿಕ್ಸಿಗೆ ಸಹಿತ ಮಾಡ್ಬೋದು. ನಾನು ಬ್ಲೆಂಡರ್ ತೊಗೊಂಡಿದ್ದೀನಿ ನೋಡಿ, ಆ ಥರ ಬ್ಲೆಂಡರ್ ತೊಗೊಂಡು ಅದರ ಸುತ್ತ ತಿರುಗಿಸ್ತಾ ಇರಬೇಕು ಒಂದು 10 ನಿಮಿಷ. ಆಗ 5-10 ನಿಮಿಷ ನಿಮ್ಮ ಕೆನೆ ಮೇಲೆ ಡಿಪೆಂಡು, 5-10 ನಿಮಿಷದಲ್ಲಿ ಬೆಣ್ಣೆ ಬೀಳುತ್ತೆ. ಈಗ ಬೆಣ್ಣೆ ಬಿದ್ದಿದೆ ನೋಡಿ, ನಾನೆಲ್ಲ ಅದಕ್ಕೆ ಹತ್ತಿರೋ ಬೆಣ್ಣೆ ಎಲ್ಲ ತೆಗಿತಾ ಇದ್ದೀನಿ. ಮಿಕ್ಸಿಗೂ ಸಹಿತ ಮಾಡ್ಬೋದು, ನಾನು ಮುಂಚೆ ಎಲ್ಲ ಮಿಕ್ಸಿಗೆ ಮಾಡ್ತಾ ಇದ್ದೆ. ಈಗ ನೋಡಿ, ನನ್ನ ಬೋಗಣೆಯಲ್ಲಿ ಎಲ್ಲನೂ ತೆಗೆದಿಟ್ಟಿದ್ದೀನಿ, ವಾಟರ್ ಮಾತ್ರ ಬಕೆಟಲ್ಲೇ ಉಳ್ಕೊಂಡಿರುತ್ತೆ ನೋಡಿ. ಇದು ಬೆಣ್ಣೆ, ಈಗ ಬೆಣ್ಣೆನ ತುಳಿಬೇಕು ಚೆನ್ನಾಗಿ ಕನಿಷ್ಠ, ಯಾಕಂದರೆ ನಾವು ಸ್ಟಾಕ್ ಮಾಡಿರೋಂಥ ಕೆನೆ ಇರುತ್ತಲ್ಲ, ಮಿನಿಮಮ್ 4-5 ಟೈಮ್ಸು ತುಳಿಲೇಬೇಕು. ನೀವು ಇದರಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕಿ ತುಳಿಬೇಕು ನೋಡಿ. ಹೆಂಗೆ ತೊಳಿತಾ ಇದ್ದೀನಿ ನಾನು, ಒಂದು ಬೋಗಣಿಯಲ್ಲಿ ನೀರನ್ನು ಹಾಕಿ, ಒಂದು ಸೌಟು ಆಗಲಿ ನಿಮ್ಗೆ ಏನು ನಿಮ್ಮ ಹತ್ರ ಅವೈಲೇಬಲ್ ಇರುತ್ತೋ ಅದು ಮಾಡಬೇಕು. ಮತ್ತು ಅದನ್ನೆಲ್ಲ ಕಲಸಬೇಕು, ಆ ನೀರನ್ನು ಚೆಲ್ಲಬೇಕು. ಮತ್ತು ಈಗ ನೋಡಿ, ಮತ್ತೆ ನೀರು ಹಾಕ್ತಾ ಇದ್ದೀನಿ ನಾನು, ಲಾಂಗ್ ಆಗುತ್ತೆ ಅಂತ ನಿಮ್ಗೆ ಸ್ಟಾರ್ಟ್ ತೋರಿಸ್ತಾ ಇದ್ದೀನಿ. ಮಿನಿಮಮ್ ಇದೂ 5-10 ಮಿನಿಟ್ಸ್ ಆಗುತ್ತೆ ಬೆಣ್ಣೆ ತೊಳೆಯೋದು, ಯಾಕಂದರೆ ತುಪ್ಪ ವಾಸನೆ ಆಗಬಾರ್ದಲ್ಲ, ಘಮ ಅಂತ ಸ್ಮೆಲ್ ಬರಬೇಕು, ಬ್ಯಾಡ್ ಸ್ಮೆಲ್ ಇರಬಾರ್ದು. ಈಗ ನೋಡಿ, ಈಗ ನಾನು ಹೀಟ್ರ್ ಮೇಲೆ ಕುದಿಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಈಗ ನಾವು ಬೆಣ್ಣೆ ತೊಳೆದಾಗ ಅದ ಮೇಲೆ ಎಲ್ಲ ಹತ್ತಿರುತ್ತಲ್ಲ, ಅದು ಬೆಣ್ಣೆ ಎಲ್ಲ ಕೆಳಗಡೆ ಸೋರ್ತಾ ಇದೆ. ತುಪ್ಪ ಕಾಯಿಸುವಾಗ ಮಾತ್ರ ಭಾಳ ಕೆಲಸನೇ ಇರೋದಿಲ್ಲ, ಅದ್ರ ಪಾಡಿಗೆ ಅದೇ ಕುದಿತಾ ಇರುತ್ತೆ. ನೀವು ಜಸ್ಟ್ ಎಲ್ಲ ಬೆಣ್ಣೆ ಎಲ್ಲ ಕರಗಿದ ನಂತರ ಒಂದೆರಡು ಸಾರಿ ಕಲಸೋದು, ಸೌಟನ್ನು ಅದರಲ್ಲೇ ಹಾಕಿ ಬಿಟ್ಬಿಡೋದು, ಯಾಕಂದರೆ ಉಕ್ಕು ಚಾನ್ಸಸ್ ಇರುತ್ತೆ ಅಂತ. ಅದರಲ್ಲಿ ಹಾಕಿಬಿಟ್ರೆ ಅದ್ರ ಪಾಡಿಗೆ ಅದು ಈ ಥರ ಕುದಿತಾನೇ ಇರುತ್ತೆ. ನೀವು ಒಂದ್ಸಲ ನೋಡಿ ಮಾಡಿ, ನಿಮಗೆ ಭಾಳ ಈಸಿ ಅಂತ ಗೊತ್ತಾಗುತ್ತೆ. ನನಗೆ ಫಸ್ಟ್ ಬರ್ತಾನೇ ಇರಲಿಲ್ಲ, ಈಗ ಚೆನ್ನಾಗಿ ಬರ್ತಾ ಇದೆ ನೋಡಿ. ನಿಮ್ಮ ಸ್ಮೆಲ್ ಚೇಂಜ್ ಘಮ ಅಂತ ಬರುತ್ತೆ, ಅದೆಲ್ಲ ಕುದಿಯೋದೆಲ್ಲ ಆ ಥರ ಸ್ಟಾಪ್ ಆಗಿಬಿಡುತ್ತೆ, ನಿಂತ್ಕೊಂಡ್ಬಿಡುತ್ತೆ. ಆವಾಗ ನಿಮ್ಗೆ ತುಪ್ಪ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ. ರೆಡಿ ಆದ ತಕ್ಷಣ ನಿಮ್ಮ ಹತ್ರ ವೀಳ್ಯದೆಲೆ ಆಗಲಿ, ಉಪ್ಪು ಸಾಲ್ಟ್ ಆಗಲಿ ಯಾವುದನ್ನ ಇದ್ದರೆ ಅದರಲ್ಲಿ ಹಾಕಬೇಕು, ಅದು ಬಿಸಿ ಇರುತ್ತಲ್ಲ, ಹಾಕಿ ಮುಚ್ಚಿಟ್ಬಿಟ್ರೆ ನಿಮ್ಮದು ತುಪ್ಪ ರೆಡಿ. ಈಗ ನಾನು ಒಂದು ಬೌಲಿಗೆ ಸೋಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಎಲ್ಲ ತುಪ್ಪ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಗಳು ಏನಾದರಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.